ಮ್ಯಾನೇಜರು. ಸೊ ಅವರೇ ಹೇಳ್ತಾರೆ ಏನೇನು ಡೀಟೇಲ್ಸ್ ಅಂತ, ಯಾವತ್ತು ಏನಿದೆ, ಆಫರ್ ಏನಿರುತ್ತೆ, ಪಾರ್ಟೀಸ್ ಯಾವ ಥರ ಮಾಡ್ಬೋದು, ಟೈಮಿಂಗ್ಸ್ ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ನಮಸ್ಕಾರ ಸದಾನಂದ್ ಅವರೇ. ನಮಸ್ತೆ ಮೇಡಮ್. ನಮ್ಮದು ಇದು ಬಂದ್ಬಿಟ್ಟು ಅಬ್ಬಕ್ಕ ಕ್ವೀನ್ ಕ್ರೂಸ್ ಅನ್ನೋದು ಇದೊಂದು ಪಾರ್ಟಿ ಕ್ರೂಸ್. ನಾವು ಇದನ್ನ ಜನರಲ್ ಆಗಿ ರೆಸ್ಟೋರೆಂಟು ಇರುತ್ತೆ, ಪಾರ್ಟಿಗೂ ನಾವು ಎಲ್ಲೋ ಮಾಡ್ತೇವೆ. ಸ್ಯಾಟರ್ಡೆ ಸಂಡೇಸ್ ನಾವು ಇದನ್ನ ಪಾರ್ಟಿಗೆ ಬಿಡ್ತೇವೆ. ವೀಕ್ಡೇಸ್ ಅಲ್ಲಿ ನಾವು ರೆಸ್ಟೋರೆಂಟ್ ತರ ಇರ್ತೇವೆ. ಸೊ ಪಾರ್ಟೀಸ್ ಅಂತ ಹೇಳಿದ್ರೆ ನಮ್ಗೆ ಇದರಲ್ಲಿ ಮೆಹಂದಿ ಫಂಕ್ಷನ್ ಮಾಡ್ತಾರೆ, ಹಲ್ದಿ ಆಗುತ್ತೆ, ರಿಸೆಪ್ಷನ್ ಆಗುತ್ತೆ, ಸಂಗೀತ ಆಗುತ್ತೆ, ಮದುವೆ ಫಂಕ್ಷನ್ಸ್, ಮತ್ತೆ ನಾರ್ಮಲ್ ಬರ್ತ್ಡೇ ಪಾರ್ಟೀಸ್, ಆ ಥರ ಎಲ್ಲ ಫ್ಯಾಮಿಲಿ ಗೆಟ್ ಟುಗೆದರ್ಸ್ ಅದನ್ನೆಲ್ಲ ನಾವು ಎಲ್ಲೋ ಮಾಡ್ತೇವೆ. ಸೊ ಜನರಲ್ ಆಗಿ ಮಂಡೇ ಟು ಫ್ರೈಡೆ ತನಕ ನಾವು ಯೂಶಲಿ ರೆಸ್ಟೋರೆಂಟ್ ತರ ಇರ್ತೇವೆ. ಬೆಳಿಗ್ಗೆ 11 ಗಂಟೆಗೆ ಓಪನ್ ಆಗುತ್ತೆ, 11:11ವರೆಗೆ ಓಪನ್ ಆಗಿಬಿಟ್ಟು ನಾವು ಈವ್ನಿಂಗ್ 4 o'clock ವರೆಗೆ ಇರ್ತೇವೆ. ಸೊ ಮತ್ತೆ ಸಂಜೆದು 6 ಇಂದ ನೈಟ್ 10:30 ವರೆಗೆ ನಾವು ರೆಸ್ಟೋರೆಂಟ್ ತರ ಇರ್ತೇವೆ. ಆಸ್ ಅ ನಾರ್ಮಲ್ ವಾಕಿಂಗ್ ಎನಿ ಟೈಮ್ ಬರ್ಬೋದು. ಇದು ರೇಟ್ಸ್ ಎಲ್ಲ ಹೇಗೆ ಸರ್? ಸೊ ಜನರಲ್ ಆಗಿ ವೀಕ್ ಡೇಸ್ ಅಲ್ಲಿ ನಾವು ಫುಡ್ ಚಾರ್ಜಸ್ ಮಾತ್ರ ಚಾರ್ಜ್ ಮಾಡ್ತಾ ಇದ್ದೇವೆ ಆಸ್ ಆಫ್ ನಾವು. ಬೇರೆ ರೆಸ್ಟೋರೆಂಟ್ ತರ? ಹೌದು, ನಾರ್ಮಲ್ ರೆಸ್ಟೋರೆಂಟ್ ತರ ಏನು ಫುಡ್ ಚಾರ್ಜಸ್ ಇರುತ್ತೆ, ಫುಡ್ ಚಾರ್ಜಸ್ ಮಾತ್ರ ಚಾರ್ಜ್ ಮಾಡ್ತೇವೆ. ವೀಕೆಂಡ್ಸ್ ಅಲ್ಲಿ ನಾವು ಸೇಲಿಂಗಿಗೆ ಅಂತ 400 rupees ಪರ್ ಹೆಡ್ ಚಾರ್ಜ್ ಮಾಡ್ತೇವೆ. ಮತ್ತೆ 2 ಆಪ್ಷನಲ್ ಬರುತ್ತೆ, ಒಂದು ಫುಡ್ ಪ್ಲಸ್ ಎಂಟ್ರಿ ಫೀಸ್ ಅಂತ. ಸೊ ಎಂಟ್ರಿ ಫೀಸ್ ಒಬ್ಬರಿಗೆ 400 rupees, ಫುಡ್ ಚಾರ್ಜಸ್ ಅಡಿಷನಲ್. ಇನ್ನೊಂದು ಆಪ್ಷನ್ ಬುಫೆ ಇನ್ಕ್ಲೂಡಿಂಗ್ ಎಂಟ್ರಿ ಫೀಸ್, ಅದು ಪರ್ ಹೆಡ್ 1000 rupees ಆಗುತ್ತೆ. ಸೊ ವೀಕ್ ಡೇಸ್ ಅಲ್ಲಿ ಸೇಲಿಂಗ್ ಇರಲ್ಲ? ವೀಕ್ ಡೇಸ್ ಅಲ್ಲಿ ಸೇಲಿಂಗ್ ಮಾಡ್ತೇವೆ. ಏನಾದ್ರು ನಮ್ದು ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಬಂತು ಅಂತಂದ್ರೆ ನಾವು ವೀಕ್ ಡೇಸ್ ಸೇಲ್ ಮಾಡ್ತೇವೆ. ನಮಗೆ ಮಿನಿಮಮ್ 70 to 80 ಮೆಂಬರ್ಸ್ ಬೇಕಾಗುತ್ತೆ ಸೇಲ್ ಮಾಡಬೇಕು ಅಂತಂದ್ರೆ. ಸೊ ಬಿಕಾಸ್ ನಮ್ದು 300 ಮೆಂಬರ್ಸ್ ಕೆಪಾಸಿಟಿ ಕ್ರೂಸ್ ಇದು. ಸೊ ನಮಗೆ ಮಿನಿಮಮ್ 80 ಮೆಂಬರ್ಸ್ ಬೇಕು. ಸೊ 80 ಮೆಂಬರ್ಸ್ ಇದೆ ಅಂತಂದ್ರೆ ನಾವು ಸೇಲ್ ಮಾಡ್ತೇವೆ ವೀಕ್ ಡೇಸ್ ಅಲ್ಲಿ. ಸೊ ಇವಾಗ ಮೆಹಂದಿ ಫಂಕ್ಷನ್ಗೆಲ್ಲ ನೀವು ಟೋಟಲ್ ಅಕಾಮಿಡೇಷನ್ ಬರೀ 80 ಕೆಪಾಸಿಟಿನಾ? ಅಲ್ಲ, ನಮಗೆ ಮಿನಿಮಮ್ ಆಗಿ 80 ಬೇಕು. ಓಕೆ. ಸೊ ನಮಗೆ ಸೇಲ್ ಮಾಡಬೇಕು ಅಂತಂದ್ರೆ ಮ್ಯಾಕ್ಸಿಮಮ್ ಎಷ್ಟು? 300 ವರೆಗೂ ಇಡಿಸ್ತಾರಾ? ಅದೆಲ್ಲ ಹೇಗೆ ಸರ್ ರೇಟ್ಸ್? ಅದು ನಮ್ದು ಬುಫೆ ಇರುತ್ತೆ. ನೀವು ಹೊರಗಡೆಯಿಂದ ನಾವು 2 ಆಪ್ಷನ್ ಅಲ್ಲಿ ಅದು ಕೊಡ್ತೇವೆ ಪಾರ್ಟೀಸಿಗೆ. ನೀವು ಕ್ರೂಸನ್ನ ರೆಂಟ್ ಔಟ್ ಮಾಡ್ಕೋಬಹುದು, ಪರ್ ಅವರ್ ಆಗಿ ನಾವು ಚಾರ್ಜಸ್ ಮಾಡ್ತೇವೆ. ಇನ್ನೊಂದು ಹೇಳಿದ್ರೆ ನಮ್ಮ ಇನ್ ಹೌಸ್ ಫುಡ್ ಮಾಡ್ಕೊಂಡು ನೀವು ಕ್ರೂಸ್ ಬೈ ಮಾಡ್ತೀರಿ ಅಂತಂದ್ರೆ ನಾವು ಅದು ಮಾಡ್ತೇವೆ. ಪರ್ ಹೆಡ್ 1000 rupees ಆಗುತ್ತೆ ಫುಡ್ ವಿತ್ ಫುಡ್ ಸೇಲ್. ಅದು ಏನು ಡ್ಯೂರೇಷನ್ ಇರುತ್ತೆ? ಅದು 3 hours ಇರುತ್ತೆ. ಒಂದು ಸೆಷನ್ 3 hours ಇರುತ್ತೆ. 3 hours ಸೆಷನ್ ಇರುತ್ತೆ. ಓಕೆ. ಏನು ಟೈಮಿಂಗ್ಸ್ ನಾವು ಸೆಲೆಕ್ಟ್ ಮಾಡ್ಬೋದಾ? ಕ್ಲೈಂಟ್ ಮೇಲೆ ಡಿಪೆಂಡ್ ಇರುತ್ತೆ. ಓಕೆ. ಡೇ ಆದ್ರೂ ಈವ್ನಿಂಗ್ ಕ್ಲೈಂಟ್ ಮೇಲೆ, ಬಟ್ ನೈಟ್ 10:30 11 ಒಳಗೆ ವೇಕೆಟ್ ಮಾಡಬೇಕು. ಓಕೆ. ಸೊ ಇದು ಸೇಲಿಂಗ್ ಅಂದ್ರೆ ಏನು ಸರ್ ಟೈಮಿಂಗ್ಸ್? ಸೇಲಿಂಗ್ ಜನರಲ್ ಆಗಿ 7:30 to 10:30 ಈವ್ನಿಂಗ್. ಮತ್ತೆ ವೀಕೆಂಡ್ಸ್ ಬೆಳಿಗ್ಗೆನೂ ಸೇಲ್ ಮಾಡ್ತೀವಿ, ಏನಾದರೂ ಕ್ಲೈಂಟ್ಸ್ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಆಸ್ ಆಫ್ ನಾವು ನಮ್ದು ಒಂದೇ ಬ್ಯಾಚ್ ಇದೆ 7:30 to 10:30. ಇವಾಗ ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಸೊ ಬ್ಯಾಂಗ್ಳೂರಿಂದ ಬರೋರಿಗೆ ಏನಾದ್ರು ಪ್ರೀ ಬುಕಿಂಗ್ ಏನಾದ್ರು ಮಾಡಬೇಕಾ? ಜನರಲ್ ಆಗಿ ಪ್ರೀ ಬುಕಿಂಗ್ ಮಾಡಬೇಕಾಗುತ್ತೆ. ಸ್ಯಾಟರ್ಡೆ ಸಂಡೇಸ್ ಪ್ರೀ ಬುಕಿಂಗ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಮ್ಮದು ಆಲ್ಮೋಸ್ಟ್ ಸ್ಯಾಟರ್ಡೆ ಸಂಡೇಸ್ ವೀಕೆಂಡ್ಸ್ ನಮಗೆ ಕ್ರೌಡ್ ಜಾಸ್ತಿ ಇರುತ್ತೆ. ಸೊ ಸ್ಯಾಟರ್ಡೆ ಸಂಡೇಸ್ ಕ್ರೌಡಿಗೆ ಬುಕಿಂಗ್ ಮಾಡಬೇಕಾಗುತ್ತೆ. ಇಲ್ಲಾಂತೇಳಿ ಸ್ವಲ್ಪ ಕಷ್ಟ. ಅಂದರೆ ಸೀಟ್ಸ್ ಅವೈಲೇಬಿಲಿಟಿ ಇರುತ್ತೆ, ಬಟ್ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನಮಗೆ ಸೀಟ್ಸ್ ಕೊಡೋದಕ್ಕೆ ಆಗೋದಿಲ್ಲ. ಸೊ ನಿಮಗೂ ಬೇಜಾರಾಗಬಾರ್ದು. ಸೊ ಅದಕ್ಕೋಸ್ಕರ ಪ್ರೀ ಬುಕಿಂಗ್ ಮಾಡ್ಕೊಂಡ್ರೆ ಬೆಟರ್. ಸೊ ಬುಫೆ ಅಂದ್ರಲ್ಲ, ಏನೇನು ಬರುತ್ತೆ ಊಟ? ಬುಫೆಯಲ್ಲಿ ನಿಮ್ಗೆ ಒಂದು ಸ್ಟಾರ್ಟಿಂಗಲ್ಲಿ ವೆಲ್ಕಮ್ ಡ್ರಿಂಕ್ ಕೊಡ್ತೇವೆ. ಸ್ಟಾರ್ಟರ್ಸಲ್ಲಿ ಫ್ರೆಂಚ್ ಫ್ರೈಸ್ ಇರುತ್ತೆ, ಒಂದು ಎಗ್ ಪ್ರಿಪರೇಷನ್ ಇರುತ್ತೆ, ಮತ್ತೆ ಸೂಪ್ ಇರುತ್ತೆ, ಚಿಕನ್ ಮ್ಯಾಚ್ ಸೂಪ್ ಇರುತ್ತೆ, ಮತ್ತೆ 2 ಟೈಪ್ ಆಫ್ ಚಿಕನ್ ಪ್ರಿಪರೇಷನ್ ಕೊಡ್ತೇವೆ. ಫಿಶಲ್ಲಿ ಪ್ರಾನ್ಸ್, ಸ್ಕ್ವಿಡ್ ಮತ್ತು ಸಿಲ್ವರ್ ಫಿಶ್, ಇದರಲ್ಲಿ ಯಾವುದೊಂದು 2 ಬರುತ್ತೆ. ಮತ್ತೆ ಮೇನ್ ಕೋರ್ಸಲ್ಲಿ ನೀರು ದೋಸೆ, ಅದಕ್ಕೆ ಚಿಕನ್ ಕರಿ ಇರುತ್ತೆ, ಚಿಕನ್ ಕರಿ ಆರ್ ಫಿಶ್ ಕರಿ. ಆಮೇಲೆ ಒಂದು ಸ್ಲೈಸ್ ಕಿಂಗ್ ಫಿಶ್, ಚಿಕನ್ ಬಿರಿಯಾನಿ, ಮತ್ತೆ ಬಾಯ್ಲ್ಡ್ ರೈಸ್, ವೈಟ್ ರೈಸ್, ರಸಮ್ ಆರ್ ದಾಲ್, ಮತ್ತೆ ಐಸ್ ಕ್ರೀಮ್ ಡೆಸರ್ಟ್. ಸೊ ಇದು ನಾನ್ ವೆಜ್ ಅವ್ರಿಗೆ. ವೆಜ್ ಅವ್ರಿಗೆ ಏನಿದೆ? ಆಲ್ಟರ್ನೇಟ್ಸ್ ವೆಜ್ ಇರುತ್ತೆ. ಸೊ ನಾನ್ ವೆಜ್ ಎಷ್ಟು ಐಟಮ್ಸ್ ಇರುತ್ತೆ, ಆಲ್ಟರ್ನೇಟ್ಸ್ ಆಗಿ ವೆಜ್ ಸರಿ ಸರ್, ತುಂಬ ಥ್ಯಾಂಕ್ಸ್ ಮಾತಾಡಿದ್ದಕ್ಕೆ. ಸೊ ನಿಮ್ಮ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ನನ್ನ ವ್ಯೂವರ್ಸ್ ಯಾರು ನೋಡ್ತಾರೆ ಅವರು ವಿಸಿಟ್ ಆಗ್ತಾರೆ. ಥ್ಯಾಂಕ್ ಯು ಮ್ಯಾಮ್. ನಿಮ್ಮ ರೆಫರೆನ್ಸ್ ಕೊಟ್ಟರೆ ಇನ್ನೊಂದು ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೋಬಹುದು. ಸೊ ನಮಗೆ ನಿಮ್ಮ ಕಡೆಯಿಂದ ಪ್ರಮೋಷನ್ ಆಗುತ್ತೆ, ನಾವು ನಿಮ್ಮನ್ನ ಪ್ರಮೋಷನ್ ಮಾಡ್ತೀವಿ. ಖಂಡಿತ ಸರ್. ಇವಾಗ ನಾನು ಅನ್ನೋದು ಏನಂದ್ರೆ, ಇವಾಗ ಮಕ್ಕಳಿಗೆಲ್ಲ ಏನು ಚಾರ್ಜಸ್ ಇರುತ್ತೆ? ಸೊ ಆಸ್ ಆಫ್ ನಾವು ಅಂದರೆ ಈಗ 5 to 10 yearsಗೆ 50% ಚಾರ್ಜಸ್ ಮಾಡ್ತಾ ಇದ್ದೇವೆ. ಅಡಲ್ಟ್ಸ್ಗೆ 50%. ಸೊ 1000 rupees ಇದ್ದರೆ 500 rupees ಮಾಡ್ತಾ ಇದ್ದೇವೆ, 400 ಇದ್ದರೆ 200 ಮಾಡ್ತಾ ಇದ್ದೇವೆ. ಸೊ ಕ್ರಮೇಣ ಇವಾಗ ಜಾಸ್ತಿ ಮಾಡಬೇಕು ಅಂತ ಇದ್ದೇವೆ ಚಾರ್ಜಸ್. ಸೊ ನೋಡ್ಕೊಂಡ್ಬಿಟ್ಟು ಹೇಗೆ ಅಂತ ಚಾರ್ಜಸ್ ಅನ್ನ. ಸೊ ನ್ಯೂ ಇಯರ್ಗೆಲ್ಲ ಏನಾದ್ರು ಸಪ್ರೇಟ್ ಪಾರ್ಟಿ ಅಂತ ಏನೋ ಮಾಡ್ತೀರಾ? ಮಾಡ್ತೇವೆ ಮ್ಯಾಮ್. ಅಂದರೆ ಸ್ಟೇ ಇಲ್ಲ ಅಲ್ಲ ಸರ್? ಇಲ್ಲಿ ಸ್ಟೇ ಇಲ್ಲ, ಜಸ್ಟ್ ರೆಸ್ಟೋರೆಂಟ್ ಮತ್ತೆ ರೌಂಡ್ಸ್ ಮಾಡ್ಕೊಂಡು ಡಾಕ್ ಮಾಡ್ಕೊಂಡು ಮತ್ತೆ. ಸೊ ರೌಂಡ್ಸ್ ಅಂದ್ರೆ ಹೇಗೆ ನೀವು 3 hours ಮೂವ್ ಆಗ್ತಾನೆ ಇರುತ್ತಾ? ಮೂವ್ ಆಗ್ತಾ ಇರುತ್ತೆ. ನಮ್ದು ಆಕ್ಚುಲ್ ಆಗಿ ಇವಾಗ ಕರೆಕ್ಟ್ ಪ್ಲೇಸ್ ಬೊಕ್ಕಪಟ್ಟಣ ಅಂತ, ಮ್ಯಾಂಗ್ಳೂರ್ ಸಿಟಿಯಿಂದ ಅರೌಂಡ್ 2 to 3 kilometers ಆಗುತ್ತೆ. ಹಾರ್ಟ್ ಆಫ್ ದ ಸಿಟಿ ಲಾಲ್ ಬಾಗ್ ಅನ್ನೋದು ಹಾರ್ಟ್ ಆಫ್ ದ ಸಿಟಿ ಆಗುತ್ತೆ. ಸೊ ಅಲ್ಲಿಂದ 2 to 3 kilometers ಆಗುತ್ತೆ. ಸೊ ನಮ್ದು ಪ್ಲೇಸ್ ಇಂದ ಬೊಕ್ಕಪಟ್ಟಣದಿಂದ ನಾವು ಉಳ್ಳಾಲ ನೇತ್ರಾವತಿ ಬ್ರಿಡ್ಜ್ ವರೆಗೆ ಕರ್ಕೊಂಡು ಹೋಗ್ತೇವೆ. ಸೊ ಅರೌಂಡ್ ಮ್ಯಾಕ್ಸ್ ಟು ಮ್ಯಾಕ್ಸ್ 3 hours ಜರ್ನಿ ಇರುತ್ತೆ ನಮ್ಮ ಸೈಡ್. ಸೊ ಇದು ರಿವರ್ ಬ್ಯಾಕ್ ವಾಟರ್ಸ್ ಅಲ್ಲ? ಬ್ಯಾಕ್ ವಾಟರ್ಸ್ ನಾವು ಅಂದ್ರೆ ನಿಮಗೆ ಇದರಲ್ಲಿ ನೋಡ್ಬೇಕಾದ ಸೈಟ್ಸ್ ಅಂತ ಏನು ಹೇಳಿದ್ರೆ, ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾವು ಫಿಶ್ ಮಾರ್ಕೆಟ್ ಧಕ್ಕೆ ಅಂತ ಹೇಳ್ತೇವೆ. ಸೊ ಅದು ಸಿಗುತ್ತೆ. ಮತ್ತೆ 2 ನದಿ ಒಟ್ಟಾಗೋ ಪ್ಲೇಸ್ ಅಳಿವೆ ಬಾಗಿಲು. ಬಟ್ ಈ ನೈಟ್ ಟೈಮ್ಸ್ ಅಲ್ಲಿ ಸೇಲ್ ಅಲ್ವಾ ಇರೋದು? ನೋಡ್ಬೋದಾ? ಅದು ಕ್ಲಿಯರ್ ಆಗಿ ಕಾಣುತ್ತಾ? ನಿಮಗೆ ಫೀಲ್ ಆಗುತ್ತೆ, ಬಟ್ ನೋಡ್ಕೊಳ್ಳೋದಕ್ಕೆ ನೀವು ಬೆಟರ್ ಅಂತ ಹೇಳಿದ್ರೆ ಡೇ ಟೈಮ್ ಅಲ್ಲಿ. ಬಟ್ ನೈಟ್ ಅಂತ ನಿಮಗೆ ಸ್ವಲ್ಪ ವೇವ್ಸ್ ಎಲ್ಲ ಫೀಲ್ ಆಗುತ್ತೆ. ಸೊ 2 ನದಿ ಒಟ್ಟಾಗೋ ಪ್ಲೇಸ್ ಅಳಿವೆ ಬಾಗಿಲು ಅಂತ, ಕಡಲ್ ಸಮುದ್ರ ಸೇರೋ, ಅರಬ್ಬಿ ಸಮುದ್ರ ಸೇರೋ ಪ್ಲೇಸ್. ಸೊ ನಾವು ಇವಾಗ ಇರೋದು ಇದು ಫಾಲ್ಗುಡಿ ನದಿ. ಸೊ ನಾವು ಈಗ ಈ ಫಾಲ್ಗುಡಿ ನದಿಯಿಂದ ನೆಕ್ಸ್ಟ್ ಜಾಯ್ನ್ ಆಗೋದಂತದ್ದು ನೇತ್ರಾವತಿ ನದಿ.
ಅಲ್ಲಿಗೂ ನಿಮ್ಮನ್ನ